ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್ ಅನು ವ್ಲಾಗಿನ್ ಕನ್ನಡ. ಸ್ನೇಹಿತರೆ, ಇವತ್ತಿನ ದಿನ ನಾನು ಹೊರಟಿದ್ದೀನಿ, ನಿಖಿತಾ ಅವರ ಮಗಳು ನಾಮಕರಣಕ್ಕೆ ಹೊರಟಿದ್ದೀನಿ. ಸೊ ಇವಾಗ ಹೊರಡ್ತಾ ಇದ್ದೀವಿ, ನಾನು ಸುನಿಮ ಎಲ್ಲ ರೆಡಿ ಆಗಿದ್ದೀನಿ. ಸ್ವಲ್ಪ ಡಿಲೇ ಆಯಿತು, ಈಗ ಆಲ್ರೆಡಿ 12 ಗಂಟೆ ಆಗಿಬಿಟ್ಟಿದೆ. ತುಂಬ ಹೊತ್ತು, ಇವತ್ತು ಬೆಳಗ್ಗೆ ನಮ್ಮ ಸ್ಟಾಫ್ ಒಂದು ಹುಡುಗಿದ ಮದುವೆ ಇತ್ತು, ಏನೇನು ತುಂಬ ಕೆಲಸ ಕಾರ್ಯಗಳು ಜಾಸ್ತಿ. ಸುನಿಮ ಅವ್ರಿಗೆ ಒಂದು 10 ಡೇಸ್ ಹಾಲಿಡೇ ಇದೆ, ಮಕ್ಕಳಿಗೆ ಸ್ಟಡಿ ಹಾಲಿಡೇ ಕೊಟ್ಟಿದ್ದಾರೆ, ಎಕ್ಸಾಮ್ಸ್ ನಡೀತಿದೆಯಲ್ಲ. ಸೊ ಹಾಗಾಗಿ ಈಗ ನಾನು ಹೊರಟಿದ್ದೀನಿ ಮಗುವಿನ ನಾಮಕರಣಕ್ಕೆ. ಸೊ ಸಿಗ್ತೀನಿ. ಸೊ ಇದು ಆ್ಯಕ್ಚುಲಿ ನಾನು ವೇರ್ ಮಾಡಿರೋದು ಮೈಸೂರು ಸಾರಿ, ಮೈಸೂರು ಸಿಲ್ಕ್ ಸಾರಿ, ತುಂಬ ಚೆನ್ನಾಗಿದೆ. ಇಲ್ಲ ಸಾರಿ, ಇದು ಆ್ಯಕ್ಚುಲಿ ನಾನು ಆ್ಯನಿವರ್ಸರಿ ಆದಮೇಲೆ ತೊಗೊಂಡಿದ್ದು, ಒಟ್ಟು 3-4 ತೊಗೊಂಡಿದ್ದೆ, ಈಗ ಒಟ್ಟು 5 ಮೈಸೂರು ಸಿಲ್ಕ್ ಸ್ಯಾರೀಸನ್ನು ಇಟ್ಕೊಂಡಿದ್ದೀನಿ. ಸೊ ಸಿಗ್ತೀನಿ, ಬನ್ನಿ. ನಾನು ಸುನಿಮ ರೀಚ್ ಆದ್ವಿ, ಈಗ ಹೊರಡೋಣ ಬನ್ನಿ ಒಳಗಡೆ. ನಂತರ ನಾನು ನಿಖಿತಾ ಅವ್ರು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಸೋಮಣ್ಣ ಅವರು ಕೂಡ ಅಲ್ಲಿ ಬಂದು ಮಾತಾಡ್ಸಿದ್ರು, ತುಂಬಾ ಖುಷಿಯಾಯಿತು. ಇಬ್ಬರು ಕೂಡ ಬಂದು ಊಟ ಮಾಡಬೇಕಾದ್ರೂ ಕೂಡ ಬಂದು ಸೋಮಣ್ಣ ಅವರು ಮಾತಾಡ್ಸಿದ್ರು. ಇವರು ಬಂದು ಪವಿತ್ರ ಬ್ಯೂಟಿ ಬ್ಲಾಗ್ ಅಂತ ಹೇಳಿ. ಸೊ ಇವ್ರ ಮಗನ ಕರ್ಕೊಂಡು ಬಂದಿದ್ರು. ಪಾಪು ನನ್ನ ಜೊತೆ ಸುಮಾರು ಹೊತ್ತು ಮಾತಾಡ್ತಾ ಕೂತಿತ್ತು, ನಾನು ಮಾತಾಡ್ಸಿದ್ರದು ಸ್ಮೈಲ್ ಮಾಡೋದು ಈ ರೀತಿ ಮಾಡ್ತಿತ್ತು. ಎಂಟ್ರೆನ್ಸಲ್ಲಿ ನಾನು ನೋಡಲಿಲ್ಲ ಕುಂಕುಮ ಇಟ್ಟಿದ್ರೋ ಇಲ್ವೋ, ಬಟ್ ನಾನು ತೊಗೊಂಡಿಲ್ಲ ಅಂತ ಗೊತ್ತಾಯಿತು. ಸೊ ಅಲ್ಲಿ ಇಟ್ಟಿದ್ರೋ ಇಲ್ವೋ ಗೊತ್ತಿಲ್ಲ, ಬಟ್ ಅವರೇ ಪಾಪ ತೊಗೊಂಡು ಬಂದು ಇವ್ರು ಯಾರೋ ಹಿರಿಕರು ತೊಗೊಂಬಂದು ಅಲ್ಲೇ ಅರ್ಶಿನ ಕುಂಕುಮ ಕೊಟ್ಟರು, ತುಂಬಾ ಖುಷಿಯಾಯಿತು. ಸ್ನೇಹಿತರೆ, ಮನಸ್ಸಿನಲ್ಲಿ ಎಷ್ಟೇ ದುಃಖ ಇದ್ದರೂ ಮುಖದ ಮೇಲೆ ಸ್ಮೈಲ್ ಅನ್ನೋ ಒಂದು ಸ್ಟಿಕ್ಕರನ್ನು ಹಾಕ್ಕೊಂಡು ಓಡಾಡಬೇಕು ಅಂದರೆ ತುಂಬಾ ಕಷ್ಟ ಅಲ್ವಾ? ನಾನು ಯಾಕೆ ಹೇಳಿದೆ ಅಂತ ಗೊತ್ತಲ್ಲ, ಈ ಮಾತು ಹೇಳಬೇಕು ಅನ್ನಿಸ್ತು. ಈಗ ಪಾಪ ನೋಡ್ಕೊಂಡು ಬಂದು ಗಿಫ್ಟ್ ಕೊಟ್ಟು ನೆಕ್ಸ್ಟ್ ಊಟಕ್ಕೆ ಹೋಗಿ ಡೈರೆಕ್ಟ್ ಮನೆಗೆ ಹೊರಡಬೇಕು. ಬೆಳಗ್ಗೆಯಿಂದ ಮನೆಯೇ ಸೇರಿಲ್ಲ ನಾವು. ಆ್ಯಕ್ಚುಲಿ ನಮಗೆ ಇದು ರೂಟು ತುಂಬ ದೂರ, ತುಂಬ ದೂರ.
ಅಪ್ರಾಕ್ಸಿಮೇಟ್ಲಿ ಒಂದೂವರೆ ಅವರ್ ತಗೊಂಡಿದ್ದೀವಿ ಇಲ್ಲಿ ಬರೋದಕ್ಕೆ. ಈಗ ಪಾಪು ಹೆಸರನ್ನ ರಿಲೀವ್ ಮಾಡ್ತಿದ್ದಾರೆ. ಖುಷಿ ಅಂತ ಹೇಳಿ ಆ ಪಾಪು ಹೆಸರನ್ನ ಇಟ್ಟಿದ್ದಾರೆ. ಕ್ಯೂಟ್ ಆಗಿದ್ದಾಳೆ, ನಿಜವಾಗ್ಲೂ ತುಂಬ ಖುಷಿ ಆಯಿತು. ನಿಖಿತಾ ಹೇಳ್ತಿದ್ರು ನೀವು ಬಂದಿದ್ದು ನನಗೆ ತುಂಬ ಖುಷಿ ಆಯಿತು, ನೀವು ಅಷ್ಟು ದೂರದಿಂದ ಬರ್ತೀರೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ ಅಂತ. ಇಲ್ಲ, ನೀವು ಕರೆದಿದ್ದೀರಾ ಅಂದಮೇಲೆ ನಾನು ಬರಲೇಬೇಕು, ಸೊ ಹಾಗಾಗಿ ನಾನು ಬಂದಿದ್ದೀನಿ ಅಂತ ಹೇಳಿದೆ. ಶಿ ವಾಸ್ ವೆರಿ ಹ್ಯಾಪಿ. ಹಾಗೆ ತುಂಬ ಜನ ಯೂಟ್ಯೂಬರ್ ಸಿಕ್ಕಿದ್ರು. ಯಾರೆಲ್ಲ ಸಿಕ್ಕಿದ್ರು ಅಂತ ನೋಡಬೇಕು ಅಂದರೆ ವಿಡಿಯೋ ಎಂಡ್ವರೆಗೂ ನೀವು ನನ್ನ ಮಿಸ್ ಮಾಡದೆ ವಿಡಿಯೋನ ವಾಚ್ ಮಾಡಿ. ಜನ ಇದ್ದಾರೆ ಅಂದರೆ ಮಕ್ಕಳು ಅಳೋದಂತೂ ಸಾಮಾನ್ಯ. ನೋಡಿ ಪಾಪು ಅಳಕ್ಕೆ ಶುರು ಮಾಡಿಬಿಟ್ಲು ಖುಷಿ. ನಿಜವಾಗ್ಲೂ ನಮ್ಮ ಮಕ್ಕಳು ದೊಡ್ಡವರಾದ್ಮೇಲೆ ಈಗ ಮಗುಬೇಕು ಅನ್ಸೋದು ಸಾಮಾನ್ಯ. ಯಾಕಂದರೆ ಯಾರ್ದಾದ್ರೂ ಬೇರೆಯವ್ರ ಮಕ್ಕಳು ನೋಡಿದಾಗ ತುಂಬ ಖುಷಿಯಾಗುತ್ತೆ. ನಾನು ಸುನಿಗೆ ಅದು ಹೇಳ್ತಿದ್ದೆ, ಸುನಿ ಇನ್ನೊಂದು ಮಗು ಮಾಡ್ಕೊಂಬಿಡೋಣ ನಾವು ಅಂತ ನಗ್ತಾ ಇದ್ರು ಸುನಿ. ಅಯ್ಯೋ ಈ ಏಜಲ್ಲಿ ಬೇಕಾನು ನಿಂಗೆ, ಆಲ್ರೆಡಿ 36 ಅಂತ. ಸೊ ಇದು ಊಟದ ಟೈಮು, ಊಟಕ್ಕೆ ಅಂತ ಕೂತ್ಕೊಂಡ್ವಿ. ಸೊ ನಾನು ಸುನಿಮ್ಮ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡು ಊಟನ ಮಾಡೋಣ ಅಂತ ಶುರು ಮಾಡಿದ್ವಿ. ಅಷ್ಟರಲ್ಲಿ ವೀಕ್ಷಿತಾ ಹಾಗೂ ನಾಗವೇಣಿ ಆಚಾರ್ಯಸ್ ಕಿಚನ್ ಅವರು ನಾಗವೇಣಿ ಎಲ್ಲ ಸಿಕ್ಕಿದ್ರು. ನಾಗವೇಣಿ ನನಗೆ ಸುಮಾರು 4-5 ಇಯರ್ಸಿಂದ ಪರಿಚಯ. ನಂತರ ಇಲ್ಲಿ ಒಬ್ಬರು ಮೇತಿ ಕಲರ್ ಸ್ಯಾರಿ ಉಟ್ಕೊಂಡಿದ್ದೀರಲ್ಲ, ಇವರು ಆಲ್ ಇನ್ ಒನ್ ಕನ್ನಡ ತಿನ್ನೋ ಗೌಡ ತಿನ್ನೋ ಅಂತ ಹೇಳಿದ್ರು ಚಾನಲ್ ಹೆಸರು. ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಇವರು ಕೂಡ ನನ್ನ ಸಬ್ಸ್ಕ್ರೈಬರ್ಸ್, ತುಂಬ ಖುಷಿಯಾಯಿತು. ಇವರಂತೂ ಹಾಕಿದ್ದ ಸ್ಯಾರಿ ನೋಡ್ಬಿಟ್ಟು ನಾನು ಅದೇ ಹೇಳ್ತಿದ್ದೆ, ತುಂಬ ಚೆನ್ನಾಗಿದೆ ಸ್ಯಾರಿ, ಕಲರ್ ಕಾಂಬಿನೇಷನ್ ಆಗಿರ್ಬೋದು ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದೆ. ಅವರು ಅದೇ ಹೇಳ್ತಿದ್ರು ನಿಮ್ಮ ವ್ಲಾಗನ್ನು ಎಲ್ಲರೂ ಕೂಡ ಕೂತ್ಕೊಂಡು ನೋಡ್ಬೋದು, ಆ ರೀತಿ ಇರುತ್ತೆ ವ್ಲಾಗ್ಸು. ನನಗೆ ನಿಜವಾಗ್ಲೂ ಖುಷಿಯಾಗುತ್ತೆ, ನಾನು ಎಲ್ಲ ವ್ಲಾಗ್ಸ್ಗಿನ್ನ ನಿಮ್ಮ ವ್ಲಾಗನ್ನು ತುಂಬ ಇಷ್ಟಪಟ್ಟು ನೋಡ್ತೀನಿ ಅಂತ ಹೇಳ್ತಿದ್ರು. ನನ್ನ ಇನ್ನೊಬ್ಬರು ಸಬ್ಸ್ಕ್ರೈಬರ್ ಹೇಳ್ತಿದ್ರು ಎಲ್ಲರೂ ಕೂತ್ಕೊಂಡು ನೋಡಬಹುದು ಮೇಡಮ್, ಹಾಗೆ ನನ್ನ ಮನಸ್ಸಿಗೆ ತುಂಬ ಇಷ್ಟ ಆಗುತ್ತೆ ನಿಮ್ಮ ವ್ಲಾಗ್ಗಳು ಅಂತ ಹೇಳ್ತಿದ್ರು. ಇವರಂತೂ ಫುಲ್ ನಾಚ್ಕೊಂಬಿಟ್ಟು ನನ್ನ ವ್ಲಾಗಲ್ಲಿ ಇನ್ಕ್ಲೂಡ್ ಮಾಡ್ತಾ ಇದ್ದೀರಾ, ನನಗೆ ವ್ಲಾಗಲ್ಲಿ ಬರಬೇಕು ಅಂತೇನಿಲ್ಲ ಬಟ್ ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಹೇಳಿ ಮಾತಾಡಿಸ್ದೆ ಅಂತ ಹೇಳ್ತಿದ್ರು. ನಂತರ ಫೈನಲಿ ಎಲ್ಲರಿಗೂ ಬಾಯ್ ಹೇಳೋಣ ಅಂತ ಹೋಗಿದ್ದೆ. ಸೊ ವೀಕ್ಷಿತಾ, ನಿಖಿತಾ ಇಬ್ಬರು ಅಲ್ಲೇ ಸಿಕ್ಕಿದ್ರು, ನಾನು ನೋಡ್ತೀನಪ್ಪ ನಂಗೆ ಟೈಮ್ ಆಯಿತು ಅಂತ ಹೇಳ್ತಾ ಇದ್ದೆ. ಸೊ ನಾ ವಿಜಯನ ಇದು ಒಂದು ಫೋಟೋ ತೊಗೊಳ್ಳೋಣ ಅಂತ ಹೇಳಿದ್ರು. ಫೋಟೋಗ್ರಾಫರು ಮೇಡಮ್ ಒಂದು ಫೋಟೋ ಅಂತ ಹೇಳಿದ್ರು. ಸೊ ನಿಂತ್ಕೊಂಡು ಒಂದು ಫೋಟೋನ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಫೈನಲಿ ಒಂದು ಒಳ್ಳೆ ಪೋಸನ್ನು ಕೊಟ್ಟು ಫೋಟೋ ಶೂಟ್ ಆಯಿತು. ನಾನು ಮತ್ತು ವೀಕ್ಷಿತಾ ಸುಮಾರು ಒಂದು 20 ನಿಮಿಷ ಒಂದು ಕ್ವಾಲಿಟಿ ಟೈಮನ್ನು ಸ್ಪೆಂಡ್ ಮಾಡಿದ್ವಿ, ತುಂಬ ಮಾತಾಡಿದ್ವಿ. ಸೊ ಬನ್ನಿ ಹೊರಡೋಣ. ಎಸ್, ತುಂಬ ಜನ ಸಿಕ್ಕಿದ್ರು ಬಟ್ ಆ್ಯಕ್ಚುಲಿ ಸ್ಫೂರ್ತಿ ಇನ್ನೂ ಲೇಟ್ ಅಂತೆ ಬರೋದು. ಸೊ ಹಾಗಾಗಿ ನಾನು ಹೊರಟ್ಬಿಟ್ಟೆ, ಲೇಟ್ ಆಗುತ್ತೆ, ಎರಡು ಮುಕ್ಕಾಲಾಯಿತು. ಸೊ ಹಾಗಾಗಿ ನಾನು ಹೊರಟ್ಬಿಟ್ಟಿದ್ದೀನಿ. ಈಗ ಹೊರಟ್ರು 1.5 ಗಂಟೆ ಬೇಕು, 4 ರೀಚ್ ಆಗ್ತೀವಿ. ಸಚ್ಚ ದೀಕ್ಷನ್ ಕರ್ಕೊಂಬರಕ್ಕೆ ಲೇಟ್ ಆಗೋಯ್ತು. ಸೊ ಎನಿವೇಸ್ ಸಿಗ್ತೀನಿ, ಬಾಯ್. ಎಸ್ ಸ್ನೇಹಿತರೆ, ನಾ ಅಲ್ಲಿಂದ ಬಂದು ಫುಲ್ ಟಯರ್ಡ್ ಆಗಿತ್ತು, ಯಾಕಂದರೆ ಬೆಳಗ್ಗೆಯಿಂದ ಬರೀ ಬ್ಯುಸಿ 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 ಬ್ಯುಸಿನೇ ಆಯಿತು. ಸೊ ಈಗ ನಾನು ಹೊರಟಿದ್ದೀನಿ. ಇದೆಲ್ಲ ನನ್ನ ಲೆಹೆಂಗಾ,
ಮತ್ತೆ ಮೇಕಪ್ದು ಬ್ಲೌಸಸ್ಸು ಎಲ್ಲ ಇದೆ. ಕೆಳಗಡೆನು ಕೂಡ ಒಂದಷ್ಟು ಇಟ್ಟಿದ್ದೀನಿ. ಎಲ್ಲ ಪ್ಯಾಕ್ ಮಾಡಬೇಕು, ಎತ್ತಿಡಬೇಕು, ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ. ಎಸ್, ಇವತ್ತಿನ ವೀಡಿಯೋ ಇಷ್ಟ, ಇವತ್ತಿನ ವೀಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಖುಷಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆಶಿಸ್ತಾ ಈ ವಿಡಿಯೋನ ಮುಗಿಸ್ತೀನಿ. ಬಾಯ್.